ಸ್ಟಡಿ ಫೆಸಿಲಿಟೇಟರ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಡಿವಿಷನ್ ಸಮ್ಸ್ ಭಾಗಾಕಾರ ಲೆಕ್ಕಗಳನ್ನು ತಿಳಿದುಕೊಳ್ಳೋಣ. ಕೊಟ್ಟಿರುವ ಸಂಖ್ಯೆಯಲ್ಲಿ 3 ಭಾಜಕ ಎಂದು ಕರೆಯುತ್ತೇವೆ, 462 ಭಾಜ್ಯ ಎಂದು ಕರೆಯುತ್ತೇವೆ. 3 ಭಾಜಕದ ಸಂಖ್ಯೆಯ ಮಗ್ಗಿಯನ್ನು ಬರೆದಿಟ್ಕೊಂಡ್ರೆ ಬಿಗಿನರ್ಸಿಗೆ ಲೆಕ್ಕ ಮಾಡಲಿಕ್ಕೆ ಸುಲಭ ಆಗುತ್ತೆ. ಭಾಜ್ಯದ ಮೊದಲ ಸಂಖ್ಯೆಯು ಭಾಜಕಕ್ಕಿಂತ ದೊಡ್ಡದಾಗಿದ್ದಾಗ ಡೈರೆಕ್ಟಾಗಿ ಭಾಗಾಕಾರ ಮಾಡ್ಬೋದು. ಅದೇ ಚಿಕ್ಕದಾಗಿದ್ದಲ್ಲಿ ನಾವು 0 ಭಾಗಿಸ್ಕೋಬೇಕು, 2 ಸಂಖ್ಯೆಯನ್ನು ತೆಗೆದುಕೊಳ್ಬೇಕು. 3 1 3 3 2 6. ಈಗ 3 2 6 ಅಂದರೆ 4 ದೊಡ್ಡ ಸಂಖ್ಯೆ ಆಗುತ್ತೆ. ಆದ್ದರಿಂದ ನಾವು 3 1 3 ಅನ್ನೋ ಸಂಖ್ಯೆಯನ್ನು ತೆಗೆದುಕೊಳ್ಬೇಕು. 3 1 3 ಆಮೇಲೆ ಕಳೆಯಬೇಕು, 4 3 ಕಳೆಯಬೇಕು. ಭಾಗಾಕಾರ ಮಾಡುವಾಗ ಯಾವಾಗಲೂ ವ್ಯವಕಲನವನ್ನು ಮಾಡಬೇಕು. 4 3 ಕಳೆದ್ರೆ 1 ಬರುತ್ತೆ. ನೆಕ್ಸ್ಟು 6 ಇಳಿಸ್ಕೋಬೇಕು, ಆಗ ಆ ಸಂಖ್ಯೆಯು 16 ಆಗುತ್ತೆ. ಈಗ ಮತ್ತೆ ಮಗ್ಗಿಯನ್ನು ನೋಡೋಣ. 3 4 12, 3 5 15, 3 6 18. 18 ದೊಡ್ಡ ಸಂಖ್ಯೆ ಆಗುತ್ತೆ. 16 3 5 15 ನಂತರ ಬರೋದ್ರಿಂದ 3 5 15 ಸಂಖ್ಯೆಯನ್ನು ತಗೊಳ್ಬೇಕು. 3 5 15. ಆರರಿಂದ 5 ಕಳೆದ್ರೆ 1, ಹಾಗೆ 1 ಕಳೆದ್ರೆ 0. ಈಗ 2 ಇಳಿಸ್ಕೋಬೇಕು, 12 ಆಗುತ್ತೆ. ಇದು ನಮಗೆ ಡೈರೆಕ್ಟಾಗೇ ಸಿಗುತ್ತೆ. 3 4 12, 12 ಕಳೆದ್ರೆ 0 ಸಿಗುತ್ತೆ. ಇದನ್ನು ಶೇಷ ಅಂತ ಕರಿತೀವಿ. ಇನ್ನೊಂದು ಎಕ್ಸಾಂಪಲ್ ಲೆಕ್ಕವನ್ನು ನೋಡೋಣ. ಇದರಲ್ಲಿ 5 ಭಾಜಕ, 5 ಮಗ್ಗಿಯನ್ನು ಬರೆದಿಟ್ಕೊಳ್ಳೋಣ. ಬಿಗಿನರ್ಸ್ ಆಗಿದ್ದರೆ ಬರೆದಿಟ್ಕೊಳ್ಳಿ, ಇಲ್ಲದಿದ್ದರೆ ಡೈರೆಕ್ಟಾಗಿ ಮಾಡ್ಬೋದು. ಇದರಲ್ಲಿ 5 ಭಾಜಕ, 392 ಭಾಜ್ಯ, 5 ಈ ಮೊದಲ ಸಂಖ್ಯೆ ಚಿಕ್ಕದಾಗಿದೆ, 5 ಚಿಕ್ಕದಾಗಿದೆ. ಇಂತಹ ಭಾಗಾಕಾರ ಲೆಕ್ಕಗಳನ್ನು ಮಾಡುವಾಗ 5 0 0 ಈ ಸಂಖ್ಯೆಯನ್ನು ಬಳಸ್ಕೋಬೇಕು. ಅಂದರೆ 5 1 5, ಅದಕ್ಕಿಂತ ಚಿಕ್ಕದಾಗಿರೋದು, ಮಧ್ಯದಲ್ಲಿ 3 ಅನ್ನೋ ಸಂಖ್ಯೆ ಬರುತ್ತೆ, ಆಗ 5 0 0 ಅನ್ನೋದನ್ನು ಬಳಸ್ಕೋಬೇಕು. ಈಗ 3 0 ಕಳೆದ್ರೆ 3 ಬರುತ್ತೆ. ನೆಕ್ಸ್ಟ್ ಮುಂದಿನ ಸಂಖ್ಯೆನ ಇಳಿಸ್ಕೊಳ್ಳಿ, 39 ಆಗುತ್ತೆ. ಈಗ 2 ಸಂಖ್ಯೆ ಆಗಿದೆ, 5 39 ಎಲ್ಲಿ ಬರುತ್ತೆ, 5 8 40 ಆಗುತ್ತೆ, 5 7 35 ಇದರ ಮಧ್ಯದಲ್ಲಿ ನಮಗೆ ಬರುತ್ತೆ. ಆಗ ನಾವು ಯಾವತ್ತೂ ಅಲ್ಲಿರೋ ಸಂಖ್ಯೆಗಿಂತ ಚಿಕ್ಕ ಸಂಖ್ಯೆಯನ್ನು ತಗೊಳ್ಬೇಕು, 5 7 35 ಅನ್ನೋ ಸಂಖ್ಯೆಯನ್ನು ತಗೊಳ್ಬೇಕು. 5 7 35. ಈಗ ವ್ಯವಕಲನವನ್ನು ಮಾಡಬೇಕು, ಸಬ್ಸ್ಟ್ರಾಕ್ಷನ್. 9 5 ಕಳೆದ್ರೆ 4, 3 3 ಕಳೆದ್ರೆ 0. ಈಗ ಮುಂದಿನ ಸಂಖ್ಯೆಯನ್ನು ಇಳಿಸ್ಕೊಳ್ಳಿ, 42 ಅನ್ನೋ ಸಂಖ್ಯೆ ಸಿಗುತ್ತೆ. ಈಗ 5 8 40, 5 9 45. 45 ಇದು ಚಿಕ್ಕ ಸಂಖ್ಯೆ ಆಗಿರೋದ್ರಿಂದ ಹಿಂದಿನ ಸಂಖ್ಯೆಯನ್ನು ತಗೊಳ್ಬೇಕು, 5 8 40 ಅನ್ನೋ ಸಂಖ್ಯೆಯನ್ನು ತಗೊಳ್ಬೇಕು. 5 8 40. ಇದರಲ್ಲಿ 2 0 ಕಳೆದ್ರೆ 2, 4 4 ಕಳೆದ್ರೆ 0. 2 ಶೇಷ ಎನ್ನುತ್ತಾರೆ. ಈ ಬಂದ ಉತ್ತರವನ್ನು 78 ಎಂಬ ಸಂಖ್ಯೆಯನ್ನು ಭಾಗಲಬ್ಧ ಎಂದು ಕರೆಯುತ್ತಾರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.